Taste Daily. Taste the Daily. ಕೊಡಬೇಡಿ. 2 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ವೈದ್ಯರ ಸಲಹೆಯ ಅನುಸಾರವೇ ಔಷಧವನ್ನು ನೀಡಿ. ಆರೋಗ್ಯ ಇಲಾಖೆ ಮಾರ್ಗಸೂಚಿ. ನಿನ್ನೆ ನಮ್ಮ ರಾಜ್ಯ ಕೂಡ ಆರೋಗ್ಯ ಇಲಾಖೆಯಿಂದ ಒಂದು ಮಾರ್ಗಸೂಚಿ ಹೊರಡಿಸ್ತೀವಿ ನಾವು ಅಂತ ಹೇಳಿದರು. ಅಂದರೆ ಕೆಮ್ಮಿನ ಸಿರಪ್ಪು ಕೊಡಬೇಕಾ ಕೊಡಬಾರ್ದಾ ಅಥವಾ ಅದು ಗೈಡ್ಲೈನ್ಸ್ ಏನಿದೆ ಅದನ್ನು ಫಾಲೋ ಮಾಡ್ಕೋಬೇಕು ಅಂತ. ಫೈನಲಿ ಆ ಗೈಡ್ಲೈನ್ಸ್ ಈ ರೀತಿಯಾಗಿದೆ. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಸಿರಪ್ ಕೊಡೋಕ್ಕೆ ಹೋಗಬೇಡಿ. 2 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನೀವೇನಾದ್ರು ಕೆಮ್ಮಿನ ಸಿರಪ್ಪು ಕೊಡೋದು ಇದ್ರೂ ಡಾಕ್ಟರ್ ಹತ್ರ ಕೇಳಿ ಇದು ಕೊಡ್ಬೋದಾ ಅಂತ ಅನುಮತಿಯನ್ನು ಪಡ್ಕೊಂಡು ಎಷ್ಟು ಕೊಡಬೇಕು ಅಂತ ಸಿಕ್ಕಾಪಟ್ಟೆ ಕೆಮ್ಮು ಅಂತ ತೆಗೆದು 2 ಕ್ಯಾಪ್ ಹಾಕೋದಲ್ಲ. ಮತ್ತು ಸಾಕಷ್ಟು ಸಾವು ನೋವು ಸಂಭವಿಸಿದೆ, ಅದು ಗಮನದಲ್ಲಿ ಇರಬೇಕಾಗತ್ತೆ. ಕೆಮ್ಮು ನಾಳೆಯಿಂದ ಬರಲೇಬಾರ್ದು ಅಂತ ಕೆಲವರು ಔಷಧಿ ಕೊಡೋರು ಇರ್ತಾರೆ, ತುಂಬ ಪ್ರಾಬ್ಲಮ್ ಆಗುತ್ತೆ. ಕೆಮ್ಮು ಶೀತದ ಸಿರಪ್ನಿಂದ ಮಕ್ಕಳಲ್ಲಿ ಗಂಭೀರ ಅನಾರೋಗ್ಯ ಹಾಗೂ ಸಾವು ವರದಿಯಾಗಿರುವಂಥ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಕೆಮ್ಮು ಸಿರಪ್ ಸುರಕ್ಷತೆ ಬಳಕೆ ಕುರಿತು ಆರೋಗ್ಯ ಇಲಾಖೆಯು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಸಿರಪ್ ನೀಡದಂತೆ ಎಚ್ಚರಿಸಿದೆ. ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ 2 ವರ್ಷಕ್ಕಿಂತ ಸಣ್ಣ ಮಕ್ಕಳಿಗೆ ಸಿರಪ್ ನೀಡಬಾರ್ದು. 2 ರಿಂದ 5 ವರ್ಷದವರೆಗಿನ ಪರೀಕ್ಷೆಯ ನಂತರ ವೈದ್ಯರ ಸಲಹೆ ಮೇರೆಗಷ್ಟೇ ಔಷಧಿ ನೀಡಬೇಕು. ಹಿರಿಯ ಮಕ್ಕಳಿಗೆ ವೈದ್ಯರ ಸಲಹೆ ಮೇರೆಗೆ ಕೆಮ್ಮಿನ ಸಿರಪ್ಪನ್ನು ಬಳಸಬೇಕು. ಕಡಿಮೆ ಅವಧಿಗೆ ಕನಿಷ್ಠ ಡೋಸ್ ಬಳಸಬೇಕು. ಬಹು ಔಷಧಗಳ ಸಂಯೋಜನೆ ಇರುವಂಥ ಸಿರಪ್ ಉಪಯೋಗಿಸಬಾರದು ಅಂತ ಹೇಳಲಾಗಿದೆ. ಇನ್ನು ನಿದ್ರೆ ಮತ್ತು ವಿಶ್ರಾಂತಿ ಮುಖ್ಯ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಹೆಚ್ಚಿನ ಸಂದರ್ಭಗಳಲ್ಲಿ ಮಕ್ಕಳಲ್ಲಿ ಕೆಮ್ಮು ಮತ್ತು ಶೀತವು ಸೌಮ್ಯವಾಗಿರುತ್ತೆ. ಸುರಕ್ಷಿತ ಕ್ರಮಗಳಿಂದ ನಿಧಾನವಾಗಿ ಅದು ಗುಣವಾಗುತ್ತೆ. ಹೀಗಾಗಿ ಸಾಕಷ್ಟು ದ್ರವ ಪದಾರ್ಥ ನೀಡುವುದು, ಸಾಕಷ್ಟು ವಿಶ್ರಾಂತಿ ಮತ್ತು ನಿದ್ರೆ ಮಾಡೋದಕ್ಕೆ ಅವಕಾಶ ನೀಡುವುದು, ಪೌಷ್ಟಿಕ ಆಹಾರವನ್ನು ನೀಡುವುದು ಉತ್ತಮ ಅಂತ ಇಲಾಖೆ ಇದೇ ಸಂದರ್ಭದಲ್ಲಿ ತಿಳಿಸಿರುವಂಥದ್ದು. ಸ್ವಯಂ ಔಷಧೋಪಚಾರವನ್ನು ಮಾಡಕ್ಕೆ ಹೋಗಬೇಡಿ ಅಂತ. ಅಂದರೆ ಬಿಡು ಪಕ್ಕದ ಮನೆಯವರಿಗೂ ಅದೇ ಸಿರಪ್ ಹಾಕ್ತಿದ್ದಾರೆ, ಅದೇ ವಯಸ್ಸಿನ ಮಗು ನಮ್ಮ ಮನೇಲಿ ಇರೋದು ಅದನ್ನೇ ಹಾಕೋಣ. ಅದೊಂದು 3 ವರ್ಷದ ಮಗು, ಅದಕ್ಕೊಂದು ಮುಚ್ಚಳ ಔಷಧಿ ಹಾಕ್ತಿದ್ದಾರೆ. ನಮ್ಮ ಮನೇದು ಒಂದು 6 ವರ್ಷದ ಮಗು, ನಾವಂದರೆ ಒಂದು 3 ಮುಚ್ಚಳ ಹಾಕಬೇಕು ಅಂತ ಅಂದಾಜು. ಈ ಥರ ಎಲ್ಲ ಟ್ರೀಟ್ಮೆಂಟ್ ಮಾಡೋರು ಮನೆಯಲ್ಲೇ ಡಾಕ್ಟ್ರುಗಳಿರ್ತಾರೆ. ದಯವಿಟ್ಟು ಇದು ಯಾವ ಕೆಲಸನೂ ಮಾಡೋಕ್ಕೆ ಹೋಗಬೇಡಿ ಅಂತ ಆರೋಗ್ಯ ಇಲಾಖೆ ಹೇಳಿರೋದು. ಇನ್ನೊಂದು, ಈ ಲಕ್ಷಣ ಇದ್ದರೆ ತಕ್ಷಣ ವೈದ್ಯರ ಬಳಿ ಹೋಗಿ ಅಂತ ಅವ್ರು ತಿಳಿಸಿದ್ದಾರೆ. ಏನು ಅಂದರೆ ಯಾವುದೇ ಅಸಹಜ ಪ್ರಕ್ರಿಯೆ, ನಿದ್ರಾವಸ್ಥೆ, ವಾಂತಿ, ಉಸಿರಾಟದ ತೊಂದರೆ ಉಂಟಾದರೆ ತಕ್ಷಣವೇ ಹತ್ತಿರದ ತಜ್ಞ ವೈದ್ಯರನ್ನು ಭೇಟಿ ಮಾಡಿ. ಉಸಿರಾಟದ ತೊಂದರೆ ಅಥವಾ ವೇಗದ ಉಸಿರಾಟ, ನಿರಂತರ ಅಥವಾ ಉಲ್ಬಣಗೊಳ್ತಾ ಇರುವ ಕೆಮ್ಮು, ಅತಿಯಾದ ಜ್ವರ ಅಥವಾ ಆಹಾರವನ್ನು ತಿರಸ್ಕರಿಸುವುದು, ನಿದ್ರಾ ಸ್ಥಿತಿ ಅಥವಾ ಪ್ರಜ್ಞಾಹೀನ ಸ್ಥಿತಿ ಉಂಟಾದರೆ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಡೆಡ್ಲಿ ಸಿರಪ್ ದಾಸ್ತಾನುವನ್ನು ಪರಿಶೀಲಿಸಿ ಅನ್ನುವಂಥ ಆದೇಶವನ್ನು ಕೂಡ ಮಾಡಲಾಗಿದೆ. ಕೋಲ್ಡ್ ರೇಫ್, ಡೆಕ್ಸ್ಟ್ರಾಮ್ರೆಥಾಫಾನ್ ಸಿರಪ್ ಮೇಲೆ ನಿಗಾ ಇಡಿ ಅಂತ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. 350 ಔಷಧಗಳ ಮಾದರಿಯನ್ನು ಸಂಗ್ರಹ ಮಾಡುವುದಕ್ಕೆ ಅಂತ ಕೂಡ ಹೇಳಲಾಗಿದೆ. ಡ್ರಗ್ ಕಂಟ್ರೋಲ್ ಅಧಿಕಾರಿಗಳು ರಾಜ್ಯದ ವಿವಿಧ ಕಡೆ 350 ಔಷಧಗಳ ಸ್ಯಾಂಪಲ್ಗಳನ್ನು ಸಂಗ್ರಹಿಸಿ ಪರೀಕ್ಷೆಗೆ ಒಳಪಡಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಅದೇ ಔಷಧ ಅಲ್ಲದಿದ್ದರೂ ಅದೇ ರೀತಿಯ ಕಾಂಬಿನೇಷನ್ಸ್ ಇರುವ ಔಷಧಗಳ ಪರಿಶೀಲನೆಗೆ ಸೂಚಿಸಿರೋದ್ರಿಂದ ಪರೀಕ್ಷೆ ನಡೆಸಲಾಗ್ತಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ನಮ್ಮಲ್ಲೂ ಕೂಡ ಹೈ ಅಲರ್ಟ್ ಆಗ್ತಾ ಇದ್ದಾರೆ. ಆ ಥರದ್ದು ಅದಕ್ಕೆ ಹೋಲುವಂಥದ್ದು ಈ ಥರ ಸಿರಪ್ಗಳು ಬೇಡವೇ ಬೇಡ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಅದೆಲ್ಲವನ್ನು ನಿಷೇಧ ಹೇರಬೇಕು ಅಂತ ಯೋಚಿಸಿದ್ದಾರೆ. ಹಾಗಾಗಿ ಡೆಡ್ಲಿ ಸಿರಪ್ ದಾಸ್ತಾನು ಪರಿಶೀಲಿಸಿ ಆ ಥರದ್ದು ಏನಾದರೂ ನಮ್ಮಲ್ಲಿ ಸಿರಪ್ಗಳು ಬಂದಿದೆ ಅಂತಂದರೆ ಅದನ್ನು ಕ್ಯಾನ್ಸಲ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಇನ್ನು